ಗಾರ್ಬೇಜ್ ಸಿಟಿ ಆಗ್ತಿದೆ ಬೆಂಗಳೂರು ಬೆಂಗಳೂರಲ್ಲಿದೆ ಒಂದು ಕಸದ ರಸ್ತೆ ಗಬ್ಬು ನಾಡ್ತಿದೆ ಮೈಸೂರು ರಸ್ತೆ ಅತ್ತ ರಸ್ತೆ ಕಿತ್ತೋಗಿರುವುದು ಒಂದು ಕಡೆ ಆದರೆ ಇತ್ತ ಕಸದ ವಾಸನೆಯಿಂದ ವಾಹನ ಸವಾರರು ಬೇಸತ್ತಿದ್ದಾರೆ ಬರೋಬ್ಬರಿ ಒಂದು ಕಿಲೋಮೀಟರ್ ಇದೆ ಕಸ ವೃಷಭಾವತಿ ಮೋರಿ ಪಕ್ಕ ಕಸ ಸುರಿದಿದ್ದಾರೆ ಗುತ್ತಿಗೆದಾರರು ಆರ್ ನಗರ ಗೇಟ್ನಿಂದ ಮೈಲು ಕೂಡ ಕಸ ಹಾಕಿದ್ದಾರೆ ಕಸದಿಂದ ಸೊಳ್ಳೆ ಕಾಟ ಹೆಚ್ಚಾಗ್ತಾ ಇದೆ ಅಂತ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ ಎಲ್ಲ ಜನರಿಗೆ ಎಷ್ಟೆಷ್ಟು ಕಸ ಬಿಸಾಕ್ತಾರೆ ಗಲೀಜು ಇವು ಎಲ್ಲ ಇಲ್ಲಿ ಮಚ್ರುಗಳು ಎಷ್ಟು ಜನಕ್ಕೆ ತಕ್ಲೀಫಾಗ್ತಾಯಿದೆ ಸರ್ ಮೂರು ವರ್ಷದ ನೋಡ್ತಾ ಇದ್ದೀವಿ ನಾವು ಒಂದು ಸಿಂಗಲ್ ರೋಡಲ್ಲಿ ಎಷ್ಟು ಆಕ್ಸಿಡೆಂಟ್ ಇದ್ದೀವಿ ಮಳೆ ಬೇರೆ ಟ್ರಾಫಿಕ್ ಫುಲ್ಲು ಜಾಮು ಜನರಿಗೆ ಎಷ್ಟು ಇದೆ ಸರ್ ದಯವಿಟ್ಟು ಸರ್ ಇದನ್ನು ಸ್ವಲ್ಪ ಸ್ವಲ್ಪ ರೆಡಿ ಮಾಡಿಕೊಂಡು ಬೇಗ ಎಲ್ಲ ಕ ಇದೆಲ್ಲ ಗಲೀಜು ಇದು ಕ್ಲೀನ್ ಮಾಡಿಕೊಂಡು ರೋಡ್ ಸ್ಟಾರ್ಟ್ ಮಾಡಬೇಕು ನಾವು ವಿನಂತಿ ಮಾಡ್ತೀವಿ ಸರ್ ಸರ್ ಇದು ಎರಡು ವರ್ಷ ಆಯಿತು ಪ್ರಾಬ್ಲಮ್ಮು ಎಲ್ಲ ಜನರಿಗೆ ಇಷ್ಟೆಷ್ಟು ಕಸ ಬಿ ಮಿಸ್ ಆಗ್ತಾರೆ ಇವು ಎಲ್ಲ ಇಲ್ಲಿ ಮಚ್ಛರುಗಳು ಎಷ್ಟು ಜನಕ್ಕೆ ತಕ್ಲೀಫ್ ಆಗ್ತಾಯಿದೆ ಸರ್ ಮೂರು ವರ್ಷ ನೋಡ್ತಾ ಇದ್ದೀವಿ ನಾವು ಒಂದು ಸಿಂಗಲ್ ರೋಡಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದ್ದೀವಿ ಮಳೆ ಬೇರೆ ಟ್ರಾಫಿಕ್ ಫುಲ್ಲು ಜಾಮು ಜನರಿಗೆ ಎಷ್ಟು ತಕ್ಲೀಫ್ ಆಗ್ತಾಯಿದೆ ಸರ್ ದಯವಿಟ್ಟು ಸರ್ ಇದನ್ನ ಸ್ವಲ್ಪ ರೆಡಿ ಮಾಡಿಕೊಂಡು ಬೇಗ ಎಲ್ಲ ಗಲಿದ ಇದು ಕ್ಲೀನ್ ಮಾಡಿಕೊಂಡು ರೋಡ್ ಸ್ಟಾರ್ಟ್ ಮಾಡಬೇಕು ನಾವು ವಿನಂತಿ ಮಾಡ್ತೀವಿ ಸರ್ ಸರ್ ಇದು ಎಸ್ ರಾತ್ರಿ ವೇಳೆ ಕಸ ಸುರಿದು ಹೋಗ್ತಾ ಇವೆ ಟಿಪ್ಪರ್ ಲಾರಿಗಳು ಮೈಸೂರು ರಸ್ತೆ ಕಸ ಮೈಸೂರು ರಸ್ತೆಯಲ್ಲಿ ಯಾವ ರೀತಿಯಾಗಿ ಕಸ ತುಂಬಿದೆ ಅನ್ನುವಂಥದ್ದನ್ನು ನೋಡಬಹುದಾಗಿದೆ ಸ್ಥಳೀಯರು ಕೂಡ ಇದರ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಮೂಗು ಮುಚ್ಚಿಕೊಂಡು ಓಡಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನುವಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಟಿಪ್ಪರ್ ಲಾರಿಗಳಲ್ಲಿ ಬಂದು ಕಸವನ್ನು ಎಸೆದು ಹೋಗ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಏನಾಗ್ತಾ ಇದೆ ಯಾವ ರೀತಿಯಾಗಿ ಗಾರ್ಬೇಜ್ ಸಿಟಿ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ರಸ್ತೆಗೆ ಸಾಕು ವಾಹನ ಸವಾರರು ಬರೋಬ್ಬರಿ ಒಂದು ಕಿಲೋಮೀಟರ್ ಇದೇ ಒಂದು ಹಿಂಸೆಯನ್ನು ಅನುಭವಿಸಬೇಕಾಗತ್ತೆ ಸರಿಯಾಗಿ ಅಲ್ಲಿ ವಾಹನಗಳು ಹೋಗಲಿಕ್ಕೂ ಕೂಡ ಜಾಗ ಇಲ್ಲ ಅಷ್ಟು ಕಸ ಸುರಿದು ಹೋಗಿದ್ದಾರೆ